ಫಿಯರ್ ಫಾರ್ ಎನಿಥಿಂಗ್, ಯಾವುದಕ್ಕೂ ಹೆದರಬೇಕಾದ ಅವಶ್ಯಕತೆ ಇಲ್ಲ. ಪಾವರ್ಟಿ ಇಸ್ ನಾಟ್ ಎ ಕರ್ಸ್, ಇಗ್ನೋರೆನ್ಸ್ ಇಸ್ ನಾಟ್ ಎ ಕರ್ಸ್. ವಿ ಆರ್ ಅನೇಬಲ್ ಟು ಕಮ್ ಔಟ್ ಆಫ್ ಇಟ್. ಇಫ್ ವಿ ಆರ್ ಅನೇಬಲ್ ಟು ಕಮ್ ಔಟ್ ಆಫ್ ಇಟ್, ಡೆಫಿನೆಟ್ಲಿ ಇಟ್ ಇಸ್ ಎ ಕರ್ಸ್. ಬಡತನ ಅನ್ನೋದು ಒಂದು ಶಾಪ ಅಲ್ಲ, ಅಜ್ಞಾನ ಅನ್ನೋದು ಒಂದು ಶಾಪ ಅಲ್ಲ. ಅದರಿಂದ ನಾವು ಹೊರಬರಲಾಗದೆ ಹೋದ್ರೆ ಅದನ್ನೇ ನಮ್ದೊಂದು ಸೆಲ್ಲಿಂಗ್ ಅಸೆಂಟ್ ಅಂತಾರೆ. ಎಂ ಬಿ ಎ ಎಂ ಸಿ ಎ ನೀವು ಮಾಡೋದಾದ್ರೆ ಮಾರ್ಕೆಟಿಂಗ್ಗೆ ಕೆಲವೊಂದಿಷ್ಟು ಸ್ಕಿಲ್ಸ್ ಬೇಕು. ಸ್ಕಿಲ್ಸ್, ಆ ಮಾರ್ಕೆಟಿಂಗ್ ವ್ಯಾಲ್ಯೂ ಯಾವ ಪ್ರಾಡಕ್ಟ್ ಅನ್ನ ನಾವು ಮಾಡ್ತೀವೋ ಅದು ಓನ್ಲಿ ಪಾಸಿಟಿವ್ ಅಂತ ತೋರಿಸ್ಕೊಡ್ತೀವಿ. ಒಂದು ಬೇರೆ ಹೊರಗೆ ಸಮಾಜಕ್ಕೆ ಹೊರಬಿದ್ದು ಏನಾದ್ರು ನಾನು ಬಡವ ಇದ್ದೀನಿ, ನಾನು ಹಾಗಿದ್ದೀನಿ ಹೀಗಿದ್ದೀನಿ ಅನ್ನೋದನ್ನ ನೀವು ತೋರಿಸ್ಕೊಂಡ್ರೆ ನಾವೇ ಇನ್ 21st ಸೆಂಚುರಿ ಏನಿದೆಯಲ್ಲ ಒಂಥರ ನೋಡುತ್ತೆ ನಮ್ಮ. ಅಫ್ಕೋರ್ಸ್ ನಾನು ಅದನ್ನ ಅದನ್ನು ಕೂಡ ಲೆಸನ್ ಅಂತಾನೆ ತಗೊಳ್ತಾ ಬಂದಿದ್ದೀನಿ, ಇವಾಗೂ ಕೂಡ ತಗೊಳ್ತೀನಿ. ದಟ್ ಡಸಂಟ್ ಮ್ಯಾಟರ್. ಬಟ್ ನನ್ನ ಪ್ರಕಾರ ಯಾವುದಕ್ಕೂ ಹೆದರಬೇಕಾಗಿಲ್ಲ. ವಾಟ್ ಇಸ್ ದಟ್ ಫಿಯರ್? ಇಫ್ ಯು ಫಿಯರ್ ಫಾರ್ ಇಟ್, ಇಟ್ ಗ್ರೌಸ್ ಡಬಲ್ ಎವ್ರಿ ಡೇ. ಹಿಮ್ಮಡಿಯಾಗಿ ಮೂರು ಮಡಿಯಾಗಿ ಬೆಳೀತಾ ಹೋಗುತ್ತಂತೆ. ಇಫ್ ಯು ಲವ್ ಇಟ್, ಇಟ್ ಇಸ್ ಅ ಬಬಲ್ ಲವ್ ಅವೇ. ಒಂದು ಗಾಳಿಯಲ್ಲಿ ಒಂದು ಬಲೂನ್ ನ ಕೂಗಿದ ಹಾಗೆ ಕಷ್ಟ ಅನ್ನೋದು. ನಾನು ಮೆಂಟಲಿ ಐ ಆಮ್ ಪುಟಿಂಗ್ ಸಮ್ ಫುಡ್ಸ್ ಫಾರ್ ಮೆಂಟಲ್ ಪ್ರಿಪರೇಷನ್, ಮೆಂಟಲ್ ಟಫ್ನೆಸ್. ಸೊ ಯಾವುದೇ ಇಲ್ಲ, ಗೌರಿಶಂಕರ್ ಹಾಸ್ಟೆಲ್ನಲ್ಲಿ ನನಗೆ ಇದು ಸೇರಲಿಲ್ಲ, ಅಥವಾ 8 ಜನ ಇದೀವಿ 9 ಜನ ಇದೀವಿ ಫುಡ್ ಸರಿಯಿಲ್ಲ, ಕೆಸಿಡಿನಲ್ಲಿ ಅಥವಾ ಧಾರವಾಡದಲ್ಲಿ ಒಳ್ಳೆ ಕೋಚಿಂಗ್ ಇನ್ಸ್ಟಿಟ್ಯೂಷನ್ ಇಲ್ಲ, ನನ್ನ ಕನಸು ಐಎಎಸ್ಒ, ನಾನು ಮಾಡಲಿಕ್ಕೆ ಸರಿಯಾಗಿ ಬ್ಯಾಕ್ಗ್ರೌಂಡ್ ಇಲ್ಲ, ಎಕನಾಮಿಕ್ ಬ್ಯಾಕ್ಗ್ರೌಂಡ್ ಇಲ್ಲ ಅನ್ನೋದೆಲ್ಲ ಬೋಗಸ್ ಸುಳ್ಳು. ಒಂದು ಕ್ವಿಂಟಲ್ ವಜ್ಜ ನನ್ನ ಪುಸ್ತಕದ್ದು. ನಾನು ಈ ಹಾಸ್ಟೆಲ್ನಲ್ಲಿ ಕೆಯುಗೆ ಇಂಗ್ಲಿಷ್ ಸಪ್ಲೈ ಮಾಡಿದಾಗ ಮೆರಿಟ್ ಸಿಕ್ಕಾಪಟ್ಟೆ ಇತ್ತು, ಫಸ್ಟ್ ಸೆಲೆಕ್ಷನ್ ಆಗಿದೆ, ಹೋಗಿ ಜಾಯ್ನ್ ಆಗಬೇಕು ಅಂದಾಗ 10 ಮೇಬಿ ಜುಲೈ 4 ಅನ್ಕೊಳ್ತೀನಿ ನಾನು ಮಲಗಿದೆ, ಜಸ್ಟ್ ನಾನು ಇದೆ ನಾನು ಹೋಗ್ಬೇಕು ಅಂತ. ಅದನ್ನ ಪ್ರಣಾಮ ನೋಡೋದಕ್ಕಂತ ನಮ್ಮ ಸುಂದರ ನಮ್ಮ ಬಸವಣ್ಣಿ ಅವ್ನು ಸಿದ್ಧ ಆಗಿದ್ದ ಎಲ್ಲ ಇಲ್ಲದ ಇವತ್ತ ನಾನು ಹೋಗ್ಬೇಕಷ್ಟೇ. ಅಕೌಂಟ್ ದಟ್ ಇಸ್ ದ ಸ್ಪಾರ್ಕ್. ಎಲ್ಲಾ ಪುಸ್ತಕ್ಯೂಷನ್ ಅದೇ ನಾನು ಒಪ್ಪಿಕೊಂಡು ಕಾಚಿಗುಡ ರೈಲ್ವೆ ಸ್ಟೇಷನ್ ಜುಲೈ 6 ಇಲ್ಲಿಂದ ಹೋಗಿದ್ದೆ. ನಾನು 2 ದಿವಸ ಅನ್ಸುತ್ತೆ ಜುಲೈ 6 2007. ಎಲ್ಲಿಪ್ಪ ರೈಲ್ವೆ ಸ್ಟೇಷನ್ ಆಟೋದವ್ 40 ರೂಪಾಯಿ ಕೇಳ್ಬಿಟ್ಟ ಅಮ್ಮ ನಿಮ್ಗೆ 40 ರೂಪಾಯಿ ಕೊಡ್ತೀನಿ ಅಂತ ಹೇಳಿ ಒಂದು ಕ್ವಿಂಟಲ್ ಎತ್ಕೊಂಡೆ. ಎಲ್ಲೈತ್ರಿ ಎಲ್ಲೈತ್ರಿ ಬ್ರೆಂಟ್ರಿ ಎಲ್ಲೈತ್ರಿ ಬ್ರೆಂಟ್ರಿ ಅಂತ ಹೋದ್ರೆ 3.5 ಕಿಲೋಮೀಟರ್ ಒಂದು ಕ್ವಿಂಟಲ್ ವಜ. ಇವತ್ತು ಬಹುಶಃ ನನಗೆ ಸರ್ಕಾರ ಕೊಟ್ಟ ಸವಲತ್ತಿನಿಂದ ನಾನು ಮಾಡೋ ಕೆಲಸದಿಂದ ನನ್ಗೆ ಏರ್ಪಟ್ಟಿರ್ತಕ್ಕಂತ ಅವಕಾಶಗಳನ್ನು ಕೊಟ್ಟು ನಾನು ವೀಕ್ ಮಾಡಿದ್ದಕ್ಕೆ ಬಹುಶಃ ನಾನು ಅದನ್ನು ಅನೇಬಲ್ ಅನ್ಸುತ್ತೆ. ಒಂದು ಕ್ವಿಂಟಲ್ ಹೊತ್ಕೊಂಡು ಹೋದ್ರು ನೀವು 3.5 ಕಿಲೋಮೀಟರ್. ಬಟ್ ಆ ಟೈಮ್ನಲ್ಲಿ 3.5 ಕಿಲೋಮೀಟರ್ ನನಗೆ ಕಾಣ್ತಿರ್ಲಿಲ್ಲ ಸ್ವಾಮಿ, 6 ಕಿಲೋಮೀಟರ್ ಆಗಿದ್ರು ನಾನು ಟ್ರಾವೆಲ್ ಮಾಡ್ತಿದ್ದೆ. ಒಂದು ಕ್ವಿಂಟಲ್ ಬಂದ್ರೆ 1.5 ಇದ್ರು ನಾನು ಟ್ರಾವೆಲ್ ಮಾಡ್ತಿದ್ದೆ. ನನಗೆ ಕಾಣ್ತಿದ್ದು ಒಂದೇ, ನನಗೆ ಕಾಣ್ತಿದ್ದು ಒಂದೇ, ಅದು IAS ಅಂತ ಹೇಳಿ. ನಾನು ಬೆಂಗಳೂರು ರೈಲ್ವೆ ಸ್ಟೇಷನ್ ಅಲ್ಲಿ ನಾನು ಬಿಟ್ಟಾಗ ಕಾಚಿಗುಡ ಎಕ್ಸ್ಪ್ರೆಸ್ ಗೆ ಒಬ್ಬ ವಿಜಿ ಅನ್ನೋ ವ್ಯಕ್ತಿ ಹೇಳಿದ, ಇಂಗ್ಲಿಷ್ ಮಾಸ್ಟರ್ಸ್ ಮಾಡ್ತಿದ್ದ, ಅಲ್ಲಿ ನಾನು ಸೆಲೆಕ್ಷನ್ ಆಗಿದ್ದ, ಹಾಸ್ಟೆಲ್ಸ್ ಅಲ್ಲಿ ಹೋಗಿದ್ದೆ. ರವಿ, ನೆಪೋಲಿಯನ್ ಪ್ರತಿ ಸಾರಿ ಗೆದ್ದು ಬಂದಾಗ ಅವನು 3 ವಾಕ್ಯಗಳನ್ನು ಹೇಳ್ತಿದ್ದಂತೆ. ಐ ವೆಂಟ್, ಐ ಸಾ, ಐ ವನ್, ಐ ಕೇಮ್ ಬ್ಯಾಕ್. ಹಂಗಿರ್ಬೇಕು ನೋಡಪ್ಪ, ನಾನು ಹೋದೆ ನೋಡಿದೆ ಗೆದ್ದೇ ಬಂದೆ. ಅರ್ಲಿಯಸ್ಟ್